ಮಿಸ್ಟರ್, ಸ್ವಲ್ಪ ನಿಲ್ತೀರಾ? ಯಾಕೆ? ಯಾರು ನೀವು? ಯಾವ ಊರಿನವರು? ಒಂಟಿಯಾಗಿ ನಿಂತಿದ್ದಿರಲ್ಲ ಈ ಅಪರಾತ್ರಿಯಲ್ಲಿ. ಎಲ್ಲಿಗೆ ಹೋಗಬೇಕು? ನನ್ನದು ಬೆಂಗಳೂರು. ಇಲ್ಲಿ ನಮ್ಮ ಅಕ್ಕನ ಮನೆಗೆ ಅಂತ ಬಂದಿದ್ದೆ. ಆದ್ರೆ ನಮ್ಮ ಅಕ್ಕನ ಗಂಡನಿಗೂ ನನಗೂ ಸರಿ ಹೋಗಲಿಲ್ಲ. ಅದಕ್ಕಾಗಿ ಹೊರಗೆ ಬಂದೆ. ಅಂದ್ರೆ ನಿಮ್ಮ ಸ್ವಂತ ಊರು ಯಾವುದು? ನನ್ನ ಸ್ವಂತ ಊರು ಬೆಳಗಾಂ. ಆದ್ರೆ ನನಗೆ ತಂದೆ, ತಾಯಿ, ಬಂಧು ಬಳಗ ಯಾರೂ ಇಲ್ಲ. ಅಂದ್ರೆ ಅನಾಥಳಂತೂ ಅಲ್ಲ. ದೇವಸ್ಥಾನಕ್ಕೆಂದು ಕಾರ್ ತೆಗೆದುಕೊಂಡು ಹೋಗಬೇಕಾದ್ರೆ ಆಕ್ಸಿಡೆಂಟ್ ಆಗಿ ನನ್ನ ಕುಟುಂಬದವರೆಲ್ಲ ಸತ್ತು ಹೋದ್ರು. ನೋಡಿ, ಇದು ನನ್ನ ಊರು ಇದಲ್ಲ. ನಾನು ಮನೆಗೆ ಕರೆದುಕೊಂಡು ಹೋಗಲಿಕ್ಕೆ. ನೋಡಿ, ಇಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಅನುರಾಧ ಅಂತ ಇದ್ಲು. ಅವಳು ಈಗ ಎಲ್ಲಿಯೂ ಹೋಗಿಬಿಟ್ಟಿದ್ದಾಳೆ. ನೋಡಿ, ಇದು ಹುಬ್ಬಳ್ಳಿ. ದುಷ್ಟ ಹುಡುಗರು ಸಾಕಷ್ಟು ಜನ ಇದ್ದಾರೆ. ಅವ್ರು ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಸರಿಯಲ್ಲ. ಅದಕ್ಕಾಗಿ ನಾನು ನಿಮ್ಮನ್ನು ತಡೆದು ನಿಲ್ಲಿಸಿದ್ದು. ದಯವಿಟ್ಟು ನೀವು ಮನೆಗೆ ಕರೆದುಕೊಂಡು ಹೋಗಲಿಕ್ಕೆ ನಾನು ಈ ಊರಿನವನಲ್ಲ. ತಪ್ಪು ತಿಳಿದುಕೊಳ್ಳಲೆಂದರೆ ನೀವು ನಮ್ಮೂರಿಗೆ ಬರಬಹುದು. ಸರಿ, ಹಾಗಾದ್ರೆ ತಮ್ಮದು ಯಾವೂರು? ಏನು ಕೆಲಸ ಮಾಡ್ತಾ ಇದ್ದೀರಿ? ನೋಡಿ, ನಾನು ಈ ಬೆಳಗಾವಿ ಡಿಸ್ಟಿಕ್ನವನೇ. ಆದರೆ ಅಲ್ಲಿ ಒಂದು ಪುಟ್ಟ ಹಳ್ಳಿ. ಸೈಡ್ ಬಿಸ್ನೆಸ್ ಮಾಡುವ ಕರೋಡ್ಪತಿ ಪ್ರಖ್ಯಾತ್ ಅಂತ ನನ್ನ ಹೆಸರು. ಹಾಗಾದ್ರೆ ಮದುವೆ ಆಗಿದೆ? ಮಕ್ಕಳೆಷ್ಟು? ಮಕ್ಕಳು ಮದುವೆ ಎಂಬುದೇ ಮುಂದಾಗಿ ಬರುವ ಈ ಪ್ರಖ್ಯಾತನಿಗೆ ಮಕ್ಕಳೆಲ್ಲಿಂದ ಬರಬೇಕು? ಇರಲಿ, ತಮ್ಮದು ಮದುವೆ? ರೋಗಿ ಬಯಸಿದ್ದು, ಡಾಕ್ಟರ್ ಹೇಳಿದ್ದು ಎರಡೂ ಒಂದೇ ಆಯಿತು. ಇವನಿಂದ ನನ್ನ ಕಾರ್ಯವನ್ನು ಸಾಧಿಸಿಕೊಳ್ಳಲೇಬೇಕು. ಮಿಸ್ಟರ್ ಪ್ರಖ್ಯಾತ್ ರವರೇ, ಈ ಮದುವೆ ಎಂಬ ವಿಷಯವೇ ನನ್ನ ಜೀವನದಲ್ಲಿ ಬೇಡ. ನೋಡಿ, ಹರೆಯದ ಹೆಣ್ಣು ಯೌವನದ ಸೌಂದರ್ಯ ಹೊತ್ತುಕೊಂಡು ಮದುವೆಯಾಗದೆ ಒಂಟಿಯಾಗಿ ತಿರುಗಿದರೆ ಅಂಥವರಿಗೆ ಏನಿರ್ತದೆ ಗೊತ್ತಾ ಈ ನಮ್ಮ ಸಮಾಜ? ನೋಡಿ, ಮದುವೆ ಬೇಡ ಅಂತ ಅಲ್ಲ, ಇನ್ನೂ ಕೆಲವು ವರ್ಷ ಕಾದು ನೋಡಬೇಕು ಎನ್ನುವುದೇ ನನ್ನ ಆಸೆ. ಕಾದು ನೋಡಬೇಕೆನ್ನುವ ಆಸೆ ನಿನ್ನದಾದರೆ ನೀನು ಇಷ್ಟು ದಿನ ಕಾದುಕೊಂಡ ಬಂದ ಶೀಲದ ಎಡೆ ಬಿಚ್ಚಿ ಮೀಸಲು ಮುರಿಯುವ ಆಸೆ ನನ್ನ. ಹೇಗಾದರೂ ಮಾಡಿ ನನ್ನ ವಶಕ್ಕೆ ಮಾಡಿಕೊಳ್ಳ. ಏಕೆ ಪ್ರಖ್ಯಾತ್, ಏನೋ ವಿಚಾರಿಸುತ್ತಾ ಬಿಟ್ರಲ್ಲ? ನನ್ನ ಮಾತಿನಿಂದ ನಿಮಗೆ ಬೇಜಾರಾಯ್ತೆ? ಹಾಗೇನಿಲ್ಲ. ನಮ್ಮೂರಿನ ಬಸ್ ಬರುವುದು ಇನ್ನೂ 1 ಗಂಟೆ ತಡ. ಯಾಕೋ ನನಗೆ ನಿದ್ದೆ ಮಬ್ಬು ಬರುತ್ತಿದೆ. ಅಷ್ಟೇ ತಾನೇ? ಈ ನಿಮ್ಮ ನಿದ್ದೆ ಮಬ್ಬನ್ನ ಹೊರದೋಡಿಸಿ ಹರುಷದ ಹೊನಲನ್ನ ನಾನು ತುಂಬುತ್ತೇನೆ. ಬನ್ನಿ ಹೀಗೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನಿನಗಾಗಿ ಈ ಪ್ರಾಣ ನಿನಗಾಗಿ ಕಲ್ಲಿಯ ತಾರೆಯ ಸಾವಿನ ಚಂದಿರ ನಾನು ಕಲ್ಲಿಯ ತಾರೆಯ ಎಂಥ ಅದ್ಭುತವಾದ ನಟನೆ, ಎಂಥ ಅದ್ಭುತವಾದ ಧ್ವನಿ. ನಿನ್ನ ಕೋಗಿಲೆಗಿಂತ ಇಂಪಾದ ಧ್ವನಿ ಕೇಳುತ್ತಿದ್ದರೆ ನಾನು ಎಲ್ಲಿರುವನೋ ಏನೋ ಎಂಬುದೇ ಮರೆತೇ ಹೋಗುತ್ತದೆ. ಛೇ ಸುಮ್ಮನೆ ತಮಾಷೆ ಮಾಡಬೇಡಿ. ನನ್ನ ಹೆಸರು ಕಾವೇರಿ ಅಂತ. ತಮಾಷೆ ಅಲ್ಲ, ಕಾವೇರಿ. ಎಂಥ ಅದ್ಭುತವಾದ ಹೆಸರು. ಕಾವೇರಿ, ನಮ್ಮೂರಿನ ಬಸ್ಸು ಬಂತು, ಹೋಗೋಣವೇ? ಹಾಗೆ ಆಗಲಿ, ಬನ್ನಿ ಹೋಗೋಣ.